Good morning. Welcome back to session 3 of course name Automobile Transmission and Control System, Unit 1. And Unit 1 is Chassis Frame of third semester Automobile Engineering. By this, we will recap the session and we will move on to session 3. So, session 2, we discussed different loads on frame and classification of frame. So, we have different loads on frame means the impact load due to sudden collision of the vehicle. So, first one is the impact load due to sudden collision of the vehicle. Second one is inertial load which acts on the frame when the brakes are applied. Third one is the vehicle load acting on the frame when the vehicle is passing on the hollow pipes or zigzag road position, or simply humps or bumps. So fourth point is momentary duration load will act on the frame while taking curve. Fifth one is the static load are acting on the chassis frame due to chassis parts. Sixth one is overload. So this is created beyond the design capacity. And short duration load is while vehicle is crossing and broken piece part holes. These are the seven different loads acting on the frame. So by this we will be knowing the loads acting on the frame and classification of frame. Frames are classified into three types. One is conventional type, another one is integral type, and third one is semi-integral type. In conventional type, it is a two long side members and 5 to 6 cross members joined together with the help of riveted or bolted. So this is conventional type. So as we discussed in the previous session, we discussed and we have showed the images also for particular conventional type. Well, next, integral type means, and it is frameless, and this is we are using nowadays. The more automobile vehicles are using this integral type of frame in cars, and it is known as no frame, and all assemblies are attached to the body. So due to elimination of long frame, the weight is less and it is very economical. So it has only one disadvantage, that is when it is met with an accident, the repair is very difficult. This is integral type. So application is, it is used in modern cars and light commercial vehicles. And when we move on to the semi-integral type is, it is a vehicle which has off-frame. It is known as off-frame vehicle. For example, articulated vehicles are used, these type of vehicles. The only advantage is when any vehicle is met with an accident, the front portion can be easily removed and repaired. So this is the why we have more articulated vehicles are used off type of frames, that is semi-integral type. So there are, as we discussed in the last session, different loads means there are seven type of loads acting on the frame. And classification, when you come to, there are three types of classification. One is conventional, another one is integral and semi-integral. So conventions are used in more of the trucks or heavy vehicles or commercial vehicles, whereas integral type is used almost in modern cars. So nowadays we are using in modern cars.
So this is the classification. Semi-integral is most of the articulated vehicles, you know, they will be half frame structure. So the only advantage is of this semi-integral is when any vehicle is met with an accident, the half frame can be replaced or repaired easily. So by this we will be moving to next session, that is next session by seeing the contents. So sections of frame, types of frame. So I discussed, you know, these types of frames, so the classification of frames jothe adu again it is classified. So adu idu same. So illi now different types, 8 types ide, adunnu one by one we can see how exactly the frames are divided or classified. The materials of frame, there are which material. In the first session I have discussed which type of materials are used in the to make the frames. So yava material use madre frames ella purposes nu withstand agutte, and also 7 loads edidala aa loads na withstand madutte anta materials na navu frame ge use madbekagutte. So in the sections, there are 3 types of sections. So now first session so different sessions, the sections are there. Our sections one 2-wheeler lagate, one 3-wheeler lagabodu, one 4-wheeler ge. Yav type of sections yavu suit agutte anadu now illi clear agi one by one will be knowing. So next sections of frame. So illi there are 3 types. One channel section, it is used in long member for the frame. It has good resistance to the bending. So idu section, idu channel section, section andre it is used for long members of the frame. Andre heavy vehicles ge ee taradna use martive, yake andre it has good resistance of bending. So long frames, for example trucks irbodu, bus irbodu, dodda tipper lorry irbodu, intakella navu use martive. So andre box sections andre it is used in short members of frame. So adu channel type long members ge box section idu section idu bandu short members ge use martive. And also it is short member which is joined to long members in a channel or tubular. So ee box section la so both channel type members ko use martive as well as tubular section gallu use martive. The over which radiator and cross members agi use martive. Iga long new convention type alli there are 2 side members irutte, adike 5 to 6 cross members use martivala. So aa cross members ge ee box sections na use martive, adike channel type section ge now box type section kuda adike cross members agi use martive. It has good resistance both bending and torsion. So both bending tagutte, torsion andre twist maadakuda torsional force kuda tagutte. That's why it is used for cross member in and frame ge class members na yav tarad use martivi, box section na use martivi. Yakandre because it has good resistance over bending and torsion. So next tubular sections are used in 3-wheeler and 2-wheeler. This section is also used for long member construction. It is tubular shape. Almost all 3-wheeler and 2-wheeler scooters, pickup vans, the old matadors, the tempo tracks of this type of use martive. It has good resistance to torsion. So tubular alli use martive, 2-wheeler alli, 3-wheeler alli use martive. Yakandre it has good resistance of torsion. Torsion na withstand madutte, adrinda idanna idakke use martive.
So next we'll be knowing the yathara figures in another, we'll be knowing different sections of frame. So in frames, you know, A, one channel, section A, B, C, all channel type sections, itara kanisutte. First A, B, C antidiyala, ee mooru namage A, B, C annodu namage mooru bandu section, idu channel section aagutte. D bandu box section, box section aagutte. E bandu hat section anta karitivi, idu R double section anta karitivi, illi last one bandu adnu karitivi I type or T type or C type anta karitivi. So these are the different sections of frame. So ee tara sections now namma automobile vehicles ge navu employ idu eno yav tara material iga channel type bandu long vehicles ge namme truck buses lorries anta use martivi. So box ivella box yavudike use martivi cross members ge use martivi eno long idike matte ಇದು ಏನೋ ಟ್ಯೂಬ್ಲರ್ ಟೈಪ್ ಟೂ ವೀಲರ್ಗೆ ಯೂಸ್ ಮಾಡ್ತೀವಿ. ಇವು ಡಿಫ್ರೆಂಟ್ ಟೈಪ್ಸ್ ಆಫ್ ಸೆಕ್ಷನ್ಸ್. ಸೊ ನೆಕ್ಸ್ಟ್ ವಿಲ್ ಮೂವ್ ಆನ್ ಟು ನೆಕ್ಸ್ಟ್ ಲೈಫ್, ದಟ್ ಈಸ್ ಟೈಪ್ಸ್ ಆಫ್ ಫ್ರೇಮ್ಸ್. ಆಲ್ರೆಡಿ ನಾನು ಹೇಳಿದ್ದೀನಿ ಲ್ಯಾಡರ್ ಟೈಪ್, ದೇರ್ ಆರ್ ಸೆವೆನ್ ಡಿಫ್ರೆಂಟ್ ಟೈಪ್ಸ್ ಆಫ್ ಫ್ರೇಮ್ಸ್. ಒಂದು ಲ್ಯಾಡರ್ ಫ್ರೇಮ್, ಇನ್ನೊಂದು ಬ್ಯಾಕ್ ಬೋನ್ ಫ್ರೇಮ್, ಇನ್ನೊಂದು ಎಕ್ಸ್ ಫ್ರೇಮ್, ಇನ್ನೊಂದು ಪೆರಿಮೀಟರ್ ಫ್ರೇಮ್, ಅಂಡ್ ನೆಕ್ಸ್ಟ್ ಒನ್ ಈಸ್ ಪ್ಲಾಟ್ಫಾರ್ಮ್ ಫ್ರೇಮ್, ಅಂಡ್ ಸಿಕ್ಸ್ ಒನ್ ಈಸ್ ಯೂನಿ ಬಾಡಿ ಫ್ರೇಮ್, ಸೆವೆಂತ್ ಒನ್ ಈಸ್ ಸಬ್ ಫ್ರೇಮ್. ಸೊ ಇವು ದೇ ಆರ್ ಕ್ಲಾಸಿಫೈಡ್ ಆರ್ ಡಿಫ್ರೆಂಟ್ ಟೈಪ್ಸ್ ಆಫ್ ಫ್ರೇಮ್ಸ್ ಯೂಸ್ಡ್ ಇನ್ ಆಟೋಮೊಬೈಲ್ ವೆಹಿಕಲ್ಸ್. ಸೊ ಲ್ಯಾಡರ್ ಟೈಪ್ ಈಸ್ ಆಲ್ಸೋ ಕಾಲ್ಡ್ ಎಸ್ ಕನ್ವೆನ್ಷನ್ ಟೈಪ್. ಎಕ್ಸ್ ಟೈಪ್ ಈಸ್ ಆಲ್ಸೋ ಕಾಲ್ಡ್ ಎಸ್ ಕನ್ವೆನ್ಷನ್ ಟೈಪ್, ಬಟ್ ದ ಅಪಿಯರೆನ್ಸ್ ವಿಲ್ ಬಿ ಲೈಕ್ ಎ ಇನ್ ದ ಫ್ರಂಟ್ ಆಫ್ ದ ವೆಹಿಕಲ್, ಇಟ್ ವಿಲ್ ಲೈಕ್ ಇಟ್ ವಿಲ್ ಬಿ ಲೈಕ್ ಎ ಎಕ್ಸ್ ಟೈಪ್. ಸೊ ಇದು ನಮಗೆ ಏನಾಗುತ್ತೆ. ನೆಕ್ಸ್ಟ್ ಮೂವ್ ಆನ್ ಟು ಲ್ಯಾಡರ್ ಟೈಪ್. ಸೊ ಲ್ಯಾಡರ್ ಟೈಪ್ ಫ್ರೇಮ್ ಈಸ್ ಎ ಸಿಂಪ್ಲೆಸ್ಟ್ ಅಂಡ್ ಓಲ್ಡೆಸ್ಟ್ ಆಫ್ ಆಲ್ ದ ಡಿಸೈನ್. ಸೊ ದ ಲ್ಯಾಡರ್ ಫ್ರೇಮ್ ಈಸ್ ಎ ಸಿಂಪ್ಲೆಸ್ಟ್ ಓಲ್ಡೆಸ್ಟ್ ಡಿಸೈನ್ ಆಫ್ ಆಲ್ ದ ಡಿಸೈನ್. ಇಟ್ ಕನ್ಸಿಸ್ಟ್ ಆಫ್ ಟೂ ಸಿಮೆಟ್ರಿಕಲ್ ರೈಲ್ಸ್, ಬೀಮ್ಸ್ ಅಂಡ್ ಕ್ರಾಸ್ ಮೆಂಬರ್ಸ್ ಕನೆಕ್ಟೆಡ್ ದೆಮ್. ಇಟ್ ಕನ್ಸಿಸ್ಟ್ ಆಫ್ ಏನಿದೆ ಪಿಕ್ಚರ್ ಅಲ್ಲಿ ನೋಡಬಹುದು ನಾವು, ಎರಡು ಲಾಂಗ್ ಲಾಂಗ್ ಮೆಂಬರ್ಸ್, ಸೈಡ್ ಮೆಂಬರ್ಸ್ ಇದೆ, ಅದಕ್ಕೆ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಕ್ರಾಸ್ ಮೆಂಬರ್ಸ್ನ ಫಿಕ್ಸ್ ಮಾಡಿರ್ತೀವಿ. ಸೊ ಬೀಮ್ಸ್ ಅದು ಇಟ್ ಅಪಿಯರ್ಸ್ ಲೈಕ್ ಎ ಲ್ಯಾಡರ್ ಟೈಪ್. ಇಟ್ ದಿಸ್ ಡಿಸೈನ್ ಆಫರ್ಸ್ ಗುಡ್ ಬೀಮ್ ರೆಸಿಸ್ಟೆನ್ಸ್ ಬಿಕಾಸ್ ಆಫ್ ಇಟ್ಸ್ ಕಂಟಿನ್ಯೂಸ್ ರೈಲ್ಸ್ ಫ್ರಮ್ ದ ಫ್ರಂಟ್ ಟು ರೇರ್, ಬಟ್ ಪೂರ್ ರೆಸಿಸ್ಟೆಂಟ್ ಟು ಟಾರ್ಷನ್. ಸೊ ಟಾರ್ಷನ್ ಲೆಂತ್ ಇದ್ದಾಗ ಟಾರ್ಷನಲ್ ಎಫೆಕ್ಟ್ ಜಾಸ್ತಿ ಇರೋದಿಲ್ಲ. ಸೊ ಬಟ್ ಬೆಂಡಿಂಗು ಮತ್ತೆ ರೆಸಿಸ್ಟೆನ್ಸ್ ಓವರ್ ಬೀಮ್ ಗುಡ್ ಡಿಸೈನ್ ಫಾರ್ ಕಂಟಿನ್ಯೂಸ್ ರೈಲ್ಸ್. ರೈಲ್ ಇರೋದ್ರಿಂದ ಗುಡ್ ರೆಸಿಸ್ಟೆನ್ಸ್ ಇರುತ್ತೆ, ಬಟ್ ವೆನ್ ಯು ಕಂಪೇರ್ ಟು ಟಾರ್ಷನ್ ಇಟ್ ಈಸ್ ವೆರಿ ಪೂರ್. ನೆಕ್ಸ್ಟ್ ಆಲ್ಸೋ ದ ವೆಹಿಕಲ್ ಓವರ್ ವೆಯ್ಟ್ ವಿಲ್ ಬಿ ಹೈ ಡ್ಯೂ ಟು ದ ಫ್ಲೋರ್ ಪ್ಯಾನ್ ಸಿಟ್ಟಿಂಗ್ಸ್ ಅಬೌವ್ ದ ಫ್ರೇಮ್ ಇನ್ಸೈಡ್ ಆಫ್ ಇನ್ಸ್ಟೆಡ್ ಆಫ್ ಇನ್ಸೈಡ್ ಇಟ್. ಸೊ ಇದು ಫ್ರೇಮ್ ಹಿಂಗಿರೋದ್ರಿಂದ ನಾವು ಪ್ಲಾಟ್ಫಾರ್ಮ್ ಕಟ್ಟಲೇಬೇಕಾಗುತ್ತೆ. ಸೊ ಪ್ಲಾಟ್ಫಾರ್ಮ್ ಕಟ್ಟಿದಾಗ ಏನಾಗುತ್ತೆ ನಮಗೆ ಇದು ವೆಯ್ಟ್ ಜಾಸ್ತಿ ಆಗುತ್ತೆ. ಸೊ ಅದೊಂದು ಒರಿಜಿನಲಿ ಸೀನ್ ಆನ್ ಆಲ್ಮೋಸ್ಟ್ ಆಲ್ ದ ವೆಹಿಕಲ್ಸ್ ದ ಲ್ಯಾಡರ್ ಫ್ರೇಮ್ ವಾಸ್ ಗ್ರಾಜ್ಯುಲಿ ಫೇಸ್ಡ್ ಔಟ್ ಕ್ರಾಸ್ ಆಕಾರ ಇನ್ 1940s ಅಂಡ್ ಇಟ್ ಈಸ್ ನೌ ಮೇನ್ಲಿ ಆನ್ ಟ್ರಕ್ಸ್. ಸೊ 1940s ಅಲ್ಲಿ ಈ ತರ ಆಲ್ಮೋಸ್ಟ್ ಕಾರಲ್ಲಿ ಇತ್ತು, ಈಗ ದೇರ್ ಇಸ್ ನೋ ಎನಿ ದಿಸ್ ಟೈಪ್ ಆಫ್ ಲ್ಯಾಡರ್ ಟೈಪ್ ಆಫ್ ಫ್ರೇಮ್ಸ್ ನ ಕಾರ್ಸ್ ಅಲ್ಲಿ ಇಲ್ಲ. ನವರೇಸ್ ಇಟ್ ಹ್ಯಾಸ್ ಬಿನ್ ರಿಮೂವ್ಡ್. ಇನ್ 1940s ಅಲ್ಲಿ ಇತ್ತು ಕಾರ್ಸ್ ಅಲ್ಲಿ ಕೂಡ ಇದೇ ತರ ಒಂದು ಫ್ರೇಮ್ ಇತ್ತು, ಈಗ ಇಲ್ಲ. ಸೊ ಈಗ ಫ್ರೇಮ್ ಅಲ್ಲಿ ನೋಡ್ಬೋದು ಏನೋ ಕ್ರಾಸ್ ಮೆಂಬರ್ಸ್ ಕಾಣಿಸ್ತಾ ಇದೆ, ಸೈಡ್ ಮೆಂಬರ್ಸ್ ಕಾಣಿಸ್ತಾ ಇದೆ, ಬ್ರಾಕೆಟ್ಸ್ ಕಾಣಿಸ್ತಾ ಇದೆ, ಇಂಜಿನ್ ಮೌಂಟಿಂಗ್ ಬ್ರಾಕೆಟ್ಸ್ ಕಾಣಿಸುತ್ತೆ. ಸೊ ಇದು ನಮಗೆ ಲ್ಯಾಡರ್ ಟೈಪ್ ಇರುವಂತದ್ದು. ಇಟ್ ಈಸ್ ಆಲ್ಸೋ ಕನ್ವೆನ್ಷನ್ ಟೈಪ್. ಇಟ್ ಅಪಿಯರ್ಸ್ ಲೈಕ್ ಎ ಲ್ಯಾಡರ್. ಸೊ ಲ್ಯಾಡರ್ ಅಂದ್ರೆ ಏಣಿ, ಏಣಿ ತರ ನಿಮಗೆ ಇದು ನೋಡೋದಕ್ಕೆ ಇರೋದ್ರಿಂದ ಇಟ್ ಈಸ್ ಕಾಲ್ಡ್ ಆಸ್ ಎನ್ ಲ್ಯಾಡರ್ ಟೈಪ್. ಸೊ ನೆಕ್ಸ್ಟ್ ನೋಡ್ಬೋದು ಎಕ್ಸ್ ಟೈಪ್. ಎಕ್ಸ್ ಟೈಪ್ ಇಸ್ ಆಲ್ಸೋ ಸಿಮಿಲರ್ ಟು ಲ್ಯಾಡರ್ ಟೈಪ್, ಬಟ್ ದ ಓನ್ಲಿ ಡಿಫ್ರೆನ್ಸ್ ಇಸ್ ದಟ್ ಸೆಂಟ್ರಲ್ ಕ್ರಾಸ್ ಮೆಂಬರ್ ಈಸ್ ಇನ್ ಶೇಪ್ ಆಫ್ ಎಕ್ಸ್.
ಸೊ ಇದು ಸೇಮ್ ಎಲ್ಲ ಯಾವ ಥರ ಎಲ್ಲಾನೂ ನಿಮಗೆ ಲ್ಯಾಡರ್ ಟೈಪ್ ಚಾಸಿ ಫ್ರೇಮ್ ಥರವೇ ಇದೆ, ಸಿಮಿಲರ್ ಟು ಲ್ಯಾಡರ್ ಟೈಪ್ ಚಾಸಿ, ಬಟ್ ಓನ್ಲಿ ದ ಡಿಫ್ರೆನ್ಸ್ ಈ ಸೆಂಟ್ರಲ್ ಕ್ಲಾಸ್ ಮೆಂಬರ್ ಈಸ್ ಇನ್ ಶೇಪ್ ಆಫ್ ಎಕ್ಸ್. ಸೊ ಸೆಂಟ್ರಲ್ ಲ್ಯಾಂಗ್ವೇಜಲ್ಲಿ ಏನು ಲ್ಯಾಡರ್ ಟೈಪಲ್ಲಿ ಎರಡು ಕ್ಲಾಸ್ ಮೆಂಬರ್ಸು ಕ್ಲೋಸರ್ ಹಾಕಿ ಇಂಜಿನ್ನು ಎಲ್ಲ ಇಂಜಿನ್ ಟ್ರಾನ್ಸ್ಮಿಷನ್ ಇದನ್ನೆಲ್ಲ ಫಿಕ್ಸ್ ಮಾಡ್ತಾ ಇದೆ ಸ್ಟೇರಿಂಗ್ ಸಿಸ್ಟಮ್ ಎಲ್ಲ. ಇಲ್ಲಿ ಫ್ರಂಟಲ್ಲಿ ನಮಗೆ ಅದು ಮೊನ್ನೆ ನೋಡಿದಾಗ ನಮಗೆ ಇಟ್ ಅಪಿಯರ್ಸ್ ಲೈಕ್ ಎ ಎಕ್ಸ್, ಸೊ ಇಟ್ ಈಸ್ ಕಾಲ್ಡ್ ಆಸ್ ಎನ್ ಎಕ್ಸ್ ಟೈಪ್. ಆ್ಯಂಡ್ ದಿಸ್ ಟೈಪ್ ಆಫ್ ಚಾಸಿ ಫ್ರೇಮ್ ಈಸ್ ಯೂಸ್ ಮೋಸ್ಟ್ಲಿ ಇನ್ ಪಿಕಪ್ ವ್ಯಾನ್ಸ್ ಆ್ಯಂಡ್ ಲೈಟ್ ಕಮರ್ಷಿಯಲ್ ವೆಹಿಕಲ್. ಇದೆಲ್ಲ ಯೂಸ್ ಮಾಡ್ತೀವಿ ಪಿಕಪ್ ಗಾಡಿಗೆ ಮತ್ತು ಲೈಟ್ ವೆಹಿಕ್ ಕಮರ್ಷಿಯಲ್ ವೆಹಿಕಲ್ಸ್ನ ಯೂಸ್ ಮಾಡ್ತೀವಿ. ಕ್ಲಾಸ್ ಮೆಂಬರ್ಸ್ ಆರ್ ಮೇಡ್ ಅಪ್ ಆಫ್ ಟ್ರಸ್ಟ್ ಸ್ಟೀಲ್. ಸೊ ಆ ಕ್ಲಾಸ್ ಮೆಂಬರ್ಸ್ ಏನಿಂದ ಮಾಡ್ತೀವಿ, ಟ್ರಸ್ಟ್ ಸ್ಟೀಲ್ ಇಂದ ಮಾಡಿರ್ತೀವಿ. ದಿಸ್ ಮೇ ಬಿ ಚಾನಲ್ ಟೈಪ್, ಇದಕ್ಕೆ ಯಾವ ಥರ ಯೂಸ್ ಮಾಡ್ತೀವಿ, ಸೆಕ್ಷನ್ಸ್ ಚಾನಲ್ ಟೈಪ್ ಯೂಸ್ ಮಾಡ್ತೀವಿ. ಆಮೇಲೆ ಟ್ರೀ ಸೆಕ್ಷನ್ಸ್ ಯೂಸ್ ಮಾಡ್ತೀವಿ, ಆ ಟ್ಯೂಬ್ಯುಲರ್ ಸೆಕ್ಷನ್ಸ್ ಯೂಸ್ ಮಾಡ್ತೀವಿ. ಸೊ ರೀಸೆಂಟ್ ಆಫ್ ಕನ್ಸ್ಟ್ರಕ್ಷನ್ ಇನ್ ಸೇಮ್ ಆಫ್ ದ ಲ್ಯಾಡರ್ ಟೈಪ್. ಸೊ ಲ್ಯಾಡರ್ ಟೈಪ್ ಏನಿದೆಯೋ ಅದಕ್ಕೆ ನಾವು ಈ ಕ್ಲಾಸ್ ಮೆಂಬರ್ಸ್ನ ಯಾವ ಥರ ಟ್ಯೂಬ್ ಸೆಕ್ಷನ್ಸ್ ಯೂಸ್ ಮಾಡ್ತೀವಿ, ಈ ಪರ್ಟಿಕ್ಯುಲರ್ ಕ್ಲಾಸ್ ಇದೆಯಲ್ಲ ಆ ಕ್ಲಾಸಲ್ಲಿ ನಾವು ಆ ಕ್ಲಾಸ್ ಮೆಟೀರಿಯಲ್ನ ಈ ಟೈಪ್ ಸೆಕ್ಷನ್ಸ್ ಯೂಸ್ ಮಾಡ್ತೀವಿ, ಇಲ್ಲಾಂದರೆ ಏನು ಚಾನಲ್ ಟೈಪ್ ಯೂಸ್ ಮಾಡ್ತೀವಿ, ಇಲ್ಲ ಟ್ಯೂಬ್ ಲ್ಯಾಡರ್ ಟೈಪ್ ಯೂಸ್ ಮಾಡ್ತೀವಿ. ಸೊ ದಟ್ಸ್ ಇಟ್ ಈಸ್ ಸಿಮಿಲರ್ ಟು ದ ಲ್ಯಾಡರ್ ಟೈಪ್ ಚಾಸಿ, ಬಟ್ ಓನ್ಲಿ ದ ಡಿಫ್ರೆನ್ಸ್ ಈಸ್ ಇನ್ಸ್ಟೆಡ್ ಆಫ್ ಕ್ಲಾಸ್ ಮೆಂಬರ್ಸ್ ಕ್ಲಾಸ್ ಮೆಂಬರ್ಸ್ ಇನ್ ದ ಶೇಪ್ ಆಫ್ ಎಕ್ಸ್. ಕ್ಲಾಸ್ ಮೆಂಬರ್ಸ್ ವರ್ಟಿಕ್ಯುಲರ್ ಇರೋ ಬದಲು ಇದು ಕ್ರಾಸ್ ಎಕ್ಸ್ ತರ ಇರುತ್ತೆ. ದಟ್ಸ್ ವೈ ಇಟ್ ಈಸ್ ಕಾಲ್ಡ್ ಅನ್ ಎಕ್ಸ್ ಟೈಪ್ ಆಫ್ ಫ್ರೇಮ್. ಸೊ ಅದಾದ್ಮೇಲೆ ಅದು ಯಾವ್ದ ಮೆಟೀರಿಯಲ್ ಮಾಡಿರ್ತೀವಿ, ಸ್ಟೀಲ್ ಪ್ರೆಸ್ಟ್ ಸ್ಟೀಲ್ ಇಂದ ಮಾಡಿರ್ತೀವಿ. ಸೊ ಯಾವ ಥರ ಕ್ರಾಸ್ ಮೆಂಬರ್ಸ್ ಇದು ಎಕ್ಸ್ ಟೈಪ್ ಅಲ್ಲಿ ಇರುತ್ತೆ, ನಾವು ಲ್ಯಾಡರ್ ಟೈಪ್ಗೆ ಮೇ ಬಿ ಚಾನಲ್ ಟೈಪ್ ಯೂಸ್ ಮಾಡಿದ್ರೆ, ಸೊ ಇದನ್ನ ಚಾನಲ್ ಯೂಸ್ ಮಾಡ್ಬೋದು, ಇಲ್ಲ ಟ್ಯೂಬ್ಲಾರ್ ಯೂಸ್ ಮಾಡ್ಬೋದು, ಇಲ್ಲ ಅಂದ್ರೆ ಟಿ ಸೆಕ್ಷನ್ಸ್ ಕೂಡ ಯೂಸ್ ಮಾಡ್ಬೋದು. ಸೊ ದಿಸ್ ಈಸ್ ಕಾಲ್ಡ್ ಎಕ್ಸ್ ಟೈಪ್ ಫ್ರೇಮ್ಸ್. ನೆಕ್ಸ್ಟ್ ವಿ ಮೂವ್ ಆನ್ ಟು ಬ್ಯಾಕ್ ಬ್ಯಾಕ್ ಬೋನ್ ಫ್ರೇಮ್ ಬ್ಯಾಕ್ ಬೋನ್ ಫ್ರೇಮ್. ಸೊ ಬ್ಯಾಕ್ ಬೋನ್ ಫ್ರೇಮ್ ಇಸ್ ಅ ಟೈಪ್ ಆಫ್ ಅನ್ ಆಟೋಮೊಬೈಲ್ ಕನ್ಸ್ಟ್ರಕ್ಷನ್ ಫ್ರೇಮ್ ದಟ್ ಈಸ್ ಸಿಮಿಲರ್ ಟು ದ ಬಾಡಿ ಆಫ್ ದ ಫ್ರೇಮ್ ಡಿಸೈನ್. ಸೊ ಇಲ್ಲಿ ಇಟ್ ಈಸ್ ಸಿಮಿಲರ್ ಟು ದ ಬಾಡಿ ಆಫ್ ಫ್ರೇಮ್ ಡಿಸೈನ್. ಸೊ ಫ್ರೇಮ್ ಮೇಲೆ ಡಿಸೈನ್ ಆಗಿರುತ್ತೆ. ಸೊ ನೀವು ಪಿಕ್ಚರ್ ಅಲ್ಲಿ ನೋಡ್ಬೋದು, ದ ಬ್ಯಾಕ್ ಬೋನ್ ಫ್ರೇಮ್ ಇಸ್ ಅ ಟೈಪ್ ಆಫ್ ಅನ್ ಆಟೋಮೊಬೈಲ್ ಕನ್ಸ್ಟ್ರಕ್ಷನ್ ದ ಫ್ರೇಮ್ ದಟ್ ಈಸ್ ಸಿಮಿಲರ್ ಟು ದ ಬಾಡಿ ಆಫ್ ದ ಫ್ರೇಮ್ ಡಿಸೈನ್. ಇನ್ಸ್ಟೆಡ್ ಆಫ್ ಟೂ ಡೈಮೆನ್ಷನಲ್ ಲ್ಯಾಡರ್ ಟೈಪ್ ಸ್ಟ್ರಕ್ಚರ್ ಇಟ್ ಕನ್ಸಿಸ್ಟ್ ಆಫ್ ಅ ಸ್ಟ್ರಾಂಗ್ ಟ್ಯೂಬ್ಯುಲರ್ ಬ್ಯಾಕ್ ಬೋನ್ ಕನೆಕ್ಟ್ಸ್ ದ ಫ್ರಂಟ್ ಅಂಡ್ ರೇರ್ ಆಕ್ಸಿಲ್ ಅಂಡ್ ಅಟ್ಯಾಚ್ಮೆಂಟ್ ಸಸ್ಪೆನ್ಷನ್ ಅಟ್ಯಾಚ್ಮೆಂಟ್ಸ್. ಸೊ ಇಲ್ಲಿ ನೀವು ಪಿಕ್ಚರ್ ಎಲ್ಲ ಇಮ್ಯಾಜಿನ್ ಮಾಡಬಹುದು. ಸೊ ಇನ್ಸ್ಟೆಡ್ ಆಫ್ ಲಾಂಗ್ ಟೂ ಫ್ರೇಮ್ಸ್ ಇರೋ ಬದಲು ಲ್ಯಾಡರ್ ಟೈಪ್ ಇರೋ ಬದಲು ಇಲ್ಲಿ ಏನ್ ಮಾಡಿರ್ತೀವಿ, ಇಲ್ಲಿ ಇಟ್ ಕನ್ಸಿಸ್ಟ್ ಆಫ್ ಸ್ಟ್ರಾಂಗ್ ಟೂ ಟ್ಯೂಬ್ಯುಲರ್ ವಿಚ್ ಕನೆಕ್ಟ್ಸ್ ಸಸ್ಪೆನ್ಷನ್ ಆಫ್ ರೇರ್ ಅಂಡ್ ಫ್ರಂಟ್. ಬಾಡಿ ಇಸ್ ಪ್ಲೇಸ್ಡ್ ಆನ್ ಇಟ್ಸ್ ಸ್ಟ್ರಕ್ಚರ್. ಸೊ ಆ ಎರಡು ಏನು ಹೇಳ್ತೀವಿ ಅಂದ್ರೆ ಸ್ಟ್ರಾಂಗ್ ಟ್ಯೂಬ್ಯುಲರ್ ಬ್ಲಾಕ್ ಬೋನ್ ಇದೆಯಲ್ಲ ಅದ್ರ ಮೇಲೆ ನಾವು ಆ ಬಾಡಿನ ಕೂರಿಸ್ತೀವಿ. ಸೊ ಬ್ಯಾಕ್ ಬೋನ್ ಫ್ರೇಮ್ ಇಸ್ ನಥಿಂಗ್ ಬಟ್ ಇಟ್ ಈಸ್ ಅನ್ ಆಟೋಮೊಬೈಲ್ ಕನ್ಸ್ಟ್ರಕ್ಷನ್ ಫ್ರೇಮ್ ದಟ್ ಈಸ್ ಸಿಮಿಲರ್ ಟು ದ ಬಾಡಿ ಆನ್ ದ ಫ್ರೇಮ್. ಸೊ ಇನ್ಸ್ಟೆಡ್ ಇನ್ ಲ್ಯಾಡರ್ ಟೈಪ್ ಏನು ನಮಗೆ ಫ್ರೇಮ್ ಸಿಗುತ್ತೋ ಅದ್ರ ಬದಲು ಎರಡು ಫ್ರೇಮ್ ಇದಕ್ಕೆ ಏನು ಲಾಂಗ್ ಟ್ಯೂಬ್ಯುಲರ್ ಬ್ಯಾಕ್ ಬೋನ್ ಕನೆಕ್ಟ್ಸ್ ಬ್ಯಾಕ್ ಬೋನ್ ಇರುತ್ತೆ ಅದೇನ್ ಮಾಡುತ್ತೆ ಇಟ್ ವಿಲ್ ಕನೆಕ್ಟ್ ಸಸ್ಪೆನ್ಷನ್ ಆಫ್ ರೇರ್ ಟು ಫ್ರಂಟ್. ಸೊ ಇದು ಬ್ಯಾಕ್ ಬೋನ್ ಆಫ್ ಫ್ರೇಮ್. ಸೊ ಈ ಪಿಕ್ಚರ್ ಅಲ್ಲಿ ನೀವು ನೋಡ್ಬೋದು ಯಾವ ತರ ಇದೆ ಅಂತ. ಸೊ ಇಲ್ಲಿ ಒಂದು ವೆಹಿಕಲ್ ಗೆ ನಾವು ಎರಡು ಫ್ರೇಮ್ ಇದ್ ಮಾಡಿದೀವಿ, ಎಲ್ಲೋ ಕಲರ್ ಇದೆಯಲ್ಲ ಅದು ಎರಡು ಫ್ರೇಮ್, ಅದಕ್ಕೆ ನಾವು ಫ್ರಂಟ್ ಬ್ಯಾಕ್ ಸಸ್ಪೆನ್ಷನ್ ಫಿಕ್ಸ್ ಮಾಡ್ಬೋದು. ಸೊ ಇದು ನಮಗೆ ಇರುವಂತದ್ದು. ನೆಕ್ಸ್ಟ್ ಇರುವಂತ ಪೆರಿಮೀಟರ್ ಫ್ರೇಮ್. ಪೆರಿಮೀಟರ್ ಫ್ರೇಮ್ ಅಂದ್ರೆ ನೋಡಿ ಇದು ಸೇಮ್ ಲ್ಯಾಡರ್ ಟೈಪ್ ಇದೆ, ಬಟ್ ದೇರ್ ಇಸ್ ಎ ಸ್ಲೈಟ್ ಡಿಫ್ರೆನ್ಸ್ ವೆನ್ ಕಂಪೇರ್ ಟು ಲ್ಯಾಡರ್ ಟೈಪ್. ಸಿಮಿಲರ್ ಟು ಲ್ಯಾಡರ್ ಫ್ರೇಮ್ ಬಟ್ ದ ಮಿಡಲ್ ಸೆಕ್ಷನ್ ಆಫ್ ದ ಫ್ರೇಮ್ ರೈಲ್ಸ್ ಸಿಟ್ ಔಟ್ ಬೋರ್ಡ್ ಆನ್ ದ ಫ್ರಂಟ್ ಅಂಡ್ ರೇರ್ ಆಕ್ಸಿಲ್. ಸೊ ಇಟ್ ಈಸ್ ಸಿಮಿಲರ್ ಟು ದ ಲ್ಯಾಡರ್ ಫ್ರೇಮ್ ಬಟ್ ದ ಮಿಡಲ್ ಸೆಕ್ಷನ್ ಆಫ್ ದ ಫ್ರೇಮ್ ರೈಲ್ಸ್ ಸಿಟ್ ಔಟ್ ಬೋರ್ಡ್ ಆನ್ ದ ಫ್ರಂಟ್ ಅಂಡ್ ರೇರ್ ಆಕ್ಸಿಲ್.
So, you know, he appearance in the world, he had a front and the right and the Sulta, when I outside Bandangide. So, outside Bandangide, this was done to allow for floor fall and before over, no overall vehicle in passenger vehicle. So, in the middle of the passenger, Kelvinakumarike, Kundu, Alkula. So, ಈ ಪರ್ಟಿಕ್ಯುಲರ್ಲಿ ಈ ಫ್ರೇಮ್ನ ಒಂದು ಪ್ಯಾಸೆಂಜರ್ ವೆಹಿಕಲ್ಸಲ್ಲಿ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಮೇಡಿ ಲೈಕ್ ಎಲ್ಲೆಲ್ಲಿ ಈ ಪ್ಯಾಸೆಂಜರ್ ವೆಹಿಕಲ್ಸ್ ಕಾರಲ್ಲೆಲ್ಲ ಏನಾಗುತ್ತೆ, ಈ ಇದರಿಂದ ನೋಡಿ ಇಲ್ಲಿ ಎರಡು ರೇರು ಫ್ರೆಂಟಲ್ಲಿ ನೋಡಿದಾಗ ಅವೆರಡು ಅಪ್ಪಲ್ಲಿರುತ್ತೆ. ಈ ಪ್ಯಾಸೆಂಜರ್ ಕಂಪಾರ್ಟ್ಮೆಂಟ್ ಎಲ್ಲ ಕೂರ್ತೀವೋ ಅದು ಡೌನ್ ಇರುತ್ತೆ. ಈ ಅಡಿಷನ್ ಟು ಪೆರಿಮೀಟರ್ ಫ್ರೇಮ್ ಅಲೋಸ್ ದ ಲೋ ಸಿಟಿಂಗ್ ಪೊಸಿಷನ್ ವೆನ್ that is desirable and offers better safety in event of side impact. So yenna idrinda yenagutte side impact and adaga namu lower seating position irundha namge eno impact agadu kammi maadabodu. However, the design lacks stiffness because the transition area from the center to rear reduces minimum torsional resistance. ಸೊ ಇದಕ್ಕೆ ಒಂದೇ ಒಂದು ಡಿಸ್ಅಡ್ವಾಂಟೇಜ್ ಅಂದರೆ, ಸೊ ಇಟ್ ವಿಲ್ ಹ್ಯಾವ್ ಬಿ ಮೋರ್ ರೆಸಿಸ್ಟೆನ್ಸ್ ಫಾರ್ ಟಾರ್ಸ್ನಲ್ ಆ್ಯಂಡ್ ಬೆಂಡಿಂಗ್ ರೆಸಿಸ್ಟೆನ್ಸು ಇದಿರುತ್ತೆ, ಏನು ಕಮ್ಮಿ ಇರುತ್ತೆ. ಯಾಕೆಂದರೆ ಇದು ಟ್ರಾನ್ಸಿಷನ್ ಸ್ಟಿಫ್ನೆಸ್ಸು ಡಿಸೈನು ಎಲ್ಲ ಜಾಸ್ತಿ ಇರೋದಿಲ್ಲ, ಅದರಿಂದ ಇಟ್ ಈಸ್ ನಾಟ್ ಸೂಟೆಡ್ ಫಾರ್ ಆಟೋಮೊಬೈಲ್. ಸೊ ಇದನ್ನ ಟ್ರಯಲ್ ಆ್ಯಂಡ್ ಎರರಲ್ಲಿ ಮಾಡಿದ್ರು, ಬಟ್ ಇಟ್ ಈಸ್ ನಾಟ್ ಸೂಟೆಡ್. ಸೊ ಇದು ನಮಗೆ ಪೆರಿಮೀಟರ್ ಫ್ರೇಮ್ ಪೆರಿಮೀಟರ್ ಫ್ರೇಮ್ ಅಂದರೆ ಸಿಮಿಲರ್ ಟು ಲ್ಯಾಡರ್ ಟೈಪ್, ಮಿಡಲ್ ಮಾತ್ರ ಅದು ಕಮ್ಮಿ ಲೋವರ್ ಸೈಡಲ್ಲಿರುತ್ತೆ, ಬೋತ್ ರೇರ್ ಅಂಡ್ ಫ್ರಂಟ್ ಅಪ್ಪರ್ ಸೈಡಲ್ಲಿರುತ್ತೆ. ಸೊ ಆವಾಗ ಸೀಟಿಂಗ್ ಪೊಸಿಷನ್ ಏನಾಗುತ್ತೆ, ನಾವು ಕೆಳಗಡೆ ಇರ್ತೀವಿ, ಅದರಿಂದ ಏನಾಗುತ್ತೆ ಸೈಡ್ ಇಂಪ್ಯಾಕ್ಟು ಇಲ್ಲ ಎಲ್ಲ ಇಂಪ್ಯಾಕ್ಟ್ ಆಗೋದ ನಮಗೆ ಅಲೋ ಮಾಡೋದಿಲ್ಲ. ಸೊ ಡಿಸ್ಅಡ್ವಾಂಟೇಜ್ ಏನಿಲ್ಲ ಅಂದರೆ ಇಟ್ ಈಸ್ ಏನು ಈ ಡಿಸೈನ್ ಲ್ಯಾಕ್ ಆಫ್ ಸ್ಟಿಫ್ನೆಸ್ ಇಲ್ಲ ಅಂದರೆ ಸ್ಟ್ರೆಂತ್ ಇಲ್ಲ, ಮತ್ತು ಸ್ಟ್ರೆಂತ್ ಇಲ್ಲ, ಟಾರ್ಸ್ನಲ್ ರೆಸಿಸ್ಟೆನ್ಸು ತಡೆಯೋಷ್ಟು ಈಗ ಟರ್ನಿಂಗ್ ತಗೊಳೋದ ಎಲ್ಲ ನಮಗೆ ಟಾರ್ಸ್ನಲ್ಲು ಸ್ಟ್ರೆಂತ್ ತಗೊಳೋದಿಲ್ಲ ಈ ಫ್ರೇಮ್. ಅದರಿಂದ ವಿ ಆರ್ ನಾಟ್ ಮಚ್ ಯೂಸ್ಡ್ ಇನ್ ಆಟೋಮೊಬೈಲ್ ವೆಹಿಕಲ್ಸ್. ಸೊ ಮೂವ್ ಆನ್ ಟು ನೆಕ್ಸ್ಟ್ ಪ್ಲಾಟ್ಫಾರ್ಮ್ ಫ್ರೇಮ್. ಇಟ್ ಈಸ್ ಅ ಮಾಡಿಫಿಕೇಶನ್ ಆಫ್ ಪೆರಿಮೀಟರ್ ಫ್ರೇಮ್. ನಾವು ಅಲ್ಲಿ ಪೆರಿಮೀಟರ್ ಫ್ರೇಮ್ ಏನು ಸೆಂಟ್ರಲ್ಲಿ ನಾವು ಸೀಟಿಂಗ್ ಪೊಸಿಷನ್ ಲೋವರ್ ಇತ್ತು, ಸೊ ಅದನ್ನ ಮಾಡಿಫೈ ಮಾಡಿದ್ದಾರೆ, ಹೆಂಗೆ ಅಂದರೆ ಫ್ಲಾಟ್ ಆಗಿರುತ್ತೆ. ಸೊ ಇದು ದಿಸ್ ಈಸ್ ಅ ಮಾಡಿಫಿಕೇಶನ್ ಆಫ್ ಪೆರಿಮೀಟರ್ ಫ್ರೇಮ್. ದಿಸ್ ವಾಸ್ ಯೂಸ್ಡ್ ಬೈ ಜರ್ಮನ್ ಆನ್ ಫೋಕ್ಸ್ ವ್ಯಾಗನ್ ಬೆಟ್ಲಿ ಆ್ಯಂಡ್ ಮರ್ಸಿಡಿಸ್ ಬೆನ್ಸ್ ಆ್ಯಂಡ್ ಪೋಟಾಲ್ ಕಾರ್ಸ್ ಆಫ್ 1950 ಆ್ಯಂಡ್ 1960s. Where it was called English language advertisement that the frame floor, where it is known as frame floor. So, ಇಲ್ಲಿ ಫ್ಲೋರ್ ಅಂತ ಬರಬೇಕಾಯಿತು, ಅಲ್ಲಿ ನಾವು ನೆಕ್ಸ್ಟ್ ಇದರಲ್ಲಿ ಫ್ಲೋರ್ ಅದು. ಸೊ ಪ್ಲಾಟ್ಫಾರ್ಮ್ ಫ್ರೇಮ್ ಇಸ್ ಆಲ್ಸೋ ನೋನ್ ಆಸ್ ಫ್ರೇಮ್ ಫ್ಲೋರ್, ಆಯ್ತಾ, ಇಟ್ ಈಸ್ ಆಲ್ಸೋ ನೋನ್ ಆಸ್ ಫ್ರೇಮ್ ಫ್ಲೋರ್. ಸೊ ಅಲ್ಲಿ ಏನು ಇದನ್ನ ಒಂದು ಪೆರಿಮೀಟರ್ ಫ್ರೇಮ್ನ ಮಾಡಿಫಿಕೇಶನ್ ಮಾಡಿದ್ದಾರೆ. ಪೆರಿಮೀಟರ್ ಫ್ರೇಮ್ ಏನಿತ್ತು, ನಮಗೆ ಮಿಡ್ಲಲ್ಲಿ ಒಂದು ಸಿಟಿಂಗ್ ಪೊಸಿಷನ್ ಲೋವರ್ ಇತ್ತು, ಅದು ಸೈಡ್ ಇಂಪ್ಯಾಕ್ಟ್ಸ್ಗೆ ಅನುಕೂಲ ಏನು ತಡೆಯುತ್ತಾ ಇತ್ತು. ಬಟ್ ಇಲ್ಲಿ ಏನು ಪ್ರಾಬ್ಲಮ್ ಆಗೋದು, ಟಾರ್ಷನಲ್ ಲೋಡ್ನ ತಗೊಳ್ಳೋಕ್ಕೆ ಕೆಪಾಸಿಟಿ ಇರಲಿಲ್ಲ. ಅದನ್ನ ಮಾಡಿಫಿಕೇಶನ್ ಮಾಡೋದಕ್ಕೋಸ್ಕರ ವಿ ಹ್ಯಾವ್ ಮಾಡಿಫೈಡ್ ದ ಪೆರಿಮೀಟರ್ ಫ್ರೇಮ್ ಇನ್ ಟು ಎ ಪ್ಲಾಟ್ಫಾರ್ಮ್ ಫ್ರೇಮ್. ಸೊ ಇದು ಯಾವುದಕ್ಕೆ ಫಸ್ಟ್ ವೆಹಿಕಲ್ನ ಫಿಕ್ಸ್ ಮಾಡಿದ್ರು ಅಂದರೆ, ಜರ್ಮನ್ ಕಂಪ್ನಿಯವರು ಫೋಕ್ಸ್ ವ್ಯಾಗನ್ ಬೆಂಟ್ಲಿ ಆ್ಯಂಡ್ ಮರ್ಸಿಡೀಸ್ ಬೆಂಜ್ ಅವರು ಪೋಟಾಲ್ ಕಾರ್ಸ್ಗೆ ಇದನ್ನು 1950s 1960s ಹಾಕಿ, ಇದು ಏನು ಇಂಗ್ಲೀಷ್, ಇಟ್ ವಾಸ್ ಕಾಲ್ಡ್ ಅನ್ ಇಂಗ್ಲೀಷ್ ಲ್ಯಾಂಗ್ವೇಜ್ ಅಡ್ವರ್ಟೈಸ್ಮೆಂಟ್ ದಟ್ ಈಸ್ ಫ್ರೇಮ್ ಫ್ಲೋರ್ ಅಂತ ಕರಿತಾ ಇದ್ವಿ ಇದನ್ನು, ಫ್ರೇಮ್ ಫ್ಲೋರ್ ಅಂತ ಕರಿತಾ ಇದ್ವಿ. ಸೊ ಇದು ಫ್ರೇಮ್ ಫ್ಲೋರು ಅಂತ ಕರಿತಾ ಇದ್ವಿ. ಸೊ ಇದು ಓನ್ಲಿ ಡಿಫ್ರೆನ್ಸ್ ಈಸ್ ದೀಸ್ ಟು ಆರ್ ಡಿಫ್ರೆನ್ಸಸ್. ನೆಕ್ಸ್ಟ್ ಯೂನಿಬಾಡಿ. ಯೂನಿಬಾಡಿ ಅಂದರೆ ಇಟ್ ಈಸ್ ಆ್ಯಂಡ್ ದ ಫ್ರೇಮ್ ಆ್ಯಂಡ್ ಬಾಡಿ ಆರ್ ಕನ್ಸ್ಟ್ರಕ್ಟೆಡ್ ಆಸ್ ಎ ಸಿಂಗಲ್ ಯೂನಿಟ್. ಸೊ ನೋಡಿ, ಇಲ್ಲಿ ನಾವು ಈಗ ನವೇಡಿಯಸ್ ಯು ಕೆನ್ ಸಿ ದೀಸ್ ಟೈಪ್ ಆಫ್
ಫ್ರೇಮ್ಸ್ ಇದು ಯೂನಿ ಬಾಡಿ ಎಲ್ಲ ಕಾರ್ಸ್ಗೂ ಆಲ್ಮೋಸ್ಟ್ ಇದೇ ಥರ ಇರುತ್ತೆ. ಇದಕ್ಕೆ ಏನು ಕೂರಿಸ್ತೀವಿ, ಇಂಜಿನ್ ಕೂರೋದಕ್ಕೋಸ್ಕರ ನಾವು ಒಂದು ಸಬ್ ಫ್ರೇಮ್ಸ್ನ ನೆಕ್ಸ್ಟ್ ಲೆವೆಲ್ ನಾವು ಅದನ್ನು ತಿಳ್ಕೊಳ್ಳೋಣ. ಇಲ್ಲಿ ಯೂನಿ ಬಾಡಿ ಆಲ್ಸೋ ಯೂನಿಟ್ ಬಾಡಿ ಯೂನಿಟರಿ ಕನ್ಸ್ಟ್ರಕ್ಷನ್ ಆರ್ ಯೂನಿಟೈಸ್ಡ್ ಕನ್ಸ್ಟ್ರಕ್ಷನ್ ಆರ್ ಡಿಸೈನ್ ಆರ್ ಡಿಸೈನ್ ಅಂದರೆ ಒಟ್ಟಾಗಿ ಬಾಡಿ ಮತ್ತು ಫ್ರೇಮ್ಸು ಎಲ್ಲ ಒಂದೇ ಯೂನಿಟಲ್ಲಿ ಬರುತ್ತೆ. ಅದಕ್ಕೆ ಇಟ್ ಇಸ್ ಕಾಲ್ ಯೂನಿ ಬಾಡಿ ಆ್ಯಂಡ್ ಫ್ರೇಮ್ ಅಂಡ್ ಬಾಡಿ ಆರ್ ಕನ್ಸ್ಟ್ರಕ್ಟೆಡ್ ಇನ್ ಎ ಸಿಂಗಲ್ ಯೂನಿಟ್. ದಿಸ್ ಈಸ್ ಬಿಕಾಸ್ ದ ಟು ಪ್ರಿಫರ್ಡ್ ಫಾರ್ ಕನ್ಸ್ಟ್ರಕ್ಷನ್ ಫಾರ್ ಮಾಸ್ ಮಾರ್ಕೆಟ್ ಆಟೋಮೊಬೈಲ್ಸ್ ಆ್ಯಂಡ್ ಓವರ್ಆಲ್ ಎಸ್ಪೆಷಲಿ ಇನ್ ದ ವೇಸ್ಟ್ ಆಫ್ ಟು ಎನರ್ಜಿ ಕ್ರೈಸಿಸ್ ಆಫ್ 1970 ಆ್ಯಂಡ್ ಮಿಡ್ಲ್ ಆಫ್ 2000 ಆ್ಯಂಡ್ ಆಯಿಲ್ ಪ್ರೈಸ್ ಇನ್ಕ್ರೀಸಸ್ ಡ್ಯೂ ಟು. ಇದನ್ನು ಯಾಕೆ ಬಂತಂದರೆ ಇನ್ನು ಈಗ ಈಗ ಕೂಡ ಇದೇ ಥರ ಬಾಡಿ ಬರ್ತಾ ಇದೆ. ನೀವು ಎಲ್ಲ ಕಾರ್ಸು ನೋಡ್ಬೋದು, ಈಗ ಏನೇನು ಲೇಟೆಸ್ಟ್ ಕಾರ್ಸ್ ಇದೆಯೋ ಅವೆಲ್ಲ ಯೂನಿ ಬಾಡಿ ಟೈಪ್ ಆಫ್ ಫ್ರೇಮ್ಸ್. ಇದು ಯಾಕೆ ಅಂದರೆ ಸೊ ಮಾಸ್ ಪ್ರೊಡಕ್ಷನ್ಗೆ ಬೇಕಾಗಿತ್ತು. ಮಾಸ್ ಪ್ರೊಡಕ್ಷನ್ ಯಾಕಂದರೆ ಈಗ ಯೂಸ್ ಮಾಡ್ತಾ ಇದ್ದಾರೆ ಕಾರ್ಸ್ನ, ಸುಮಾರು ಜನ ಯೂಸ್ ಮಾಡ್ತಾ ಇರೋದ್ರಿಂದ ನಮಗೆ ಇದು ಬೇಕಾಗುತ್ತೆ. ಸೊ ದಿಸ್ ಈಸ್ ಅ ಯೂನಿ ಬಾಡಿ ಟೈಪ್ ಆಫ್ ಕನ್ಸ್ಟ್ರಕ್ಷನ್. ಸೊ ಇಲ್ಲಿ ನಾನು ಬ್ರೀಫ್ ಆಗಿ ನಿಮಗೆ ಒಂದು ಡಿಫ್ರೆಂಟ್ ಫ್ರೇಮ್ಸ್ ಅಂತ ಕೊಟ್ಟಿದ್ದೀನಿ. ಸೊ ಲ್ಯಾಡರ್ ಟೈಪು, ಬ್ಯಾಕ್ ಬೋನು, ಫ್ರೇಮ್ಸು ಎಲ್ಲ ಒಟ್ಟಿಗೆ ಇದೆ ಅಲ್ವಾ, ಎಲ್ಲ ಒಟ್ಟಿಗೆ ಇದೆ. ಸೊ ಹಂಗಾಗಿ ಯು ಕ್ಯಾನ್ ನೋಟಿಸ್ ಆಲ್ ದೀಸ್ ಟೈಪ್ ಆಫ್ ಫ್ರೇಮ್ಸ್. ಸೊ ಇಲ್ಲಿ ನಿಮಗೆ ಒಂದು ಓವರ್ಆಲ್ ಪಿಕ್ಚರ್ ಆಫ್ ಡಿಫ್ರೆಂಟ್ ಫ್ರೇಮ್ಸ್ನ ನೋಡ್ಬೋದು ಒಂದೇ ಸ್ಲೈಡಲ್ಲಿ. ಸೊ ನೆಕ್ಸ್ಟ್ ವಿಲ್ ಮೂವ್ ಆನ್ ಟು ಸಬ್ ಫ್ರೇಮ್ಸ್. ಸೊ ಸಬ್ ಫ್ರೇಮ್ಸ್ ಏನು, ಸಬ್ ಫ್ರೇಮ್ಸ್ ಆರ್ ಎ ಸಬ್ ಫ್ರೇಮ್ ಇಸ್ ಎ ಸ್ಟ್ರಕ್ಚರಲ್ ಕಾಂಪೊನೆಂಟ್ ಆಫ್ ವೆಹಿಕಲ್. ಎ ಸಬ್ ಫ್ರೇಮ್ ಇಸ್ ಎ ಸ್ಟ್ರಕ್ಚರಲ್ ಕಾಂಪೊನೆಂಟ್ ಆಫ್ ಸಬ್ ಫ್ರೇಮ್. ಸೊ ಸಬ್ ಫ್ರೇಮ್ ಇಸ್ ಬೋಲ್ಟೆಡ್ ಆರ್ ವೆಲ್ಡೆಡ್ ಟು ದ ವೆಹಿಕಲ್. ಈ ಯೂನಿ ಬಾಡಿ ಇತ್ತಲ್ವ, ಆ ಯೂನಿ ಬಾಡಿಗೆ ಈ ಸಬ್ ಫ್ರೇಮ್ನ ಬೋಲ್ಟ್ ಎಲ್ಲ ಮಾಡಿರ್ತೀವಿ ಇಲ್ಲ ವೆಲ್ಡ್ ಮಾಡಿರ್ತೀವಿ. ಎ ಸಬ್ ಫ್ರೇಮ್ ಇಸ್ ಎ ಸ್ಟ್ರಕ್ಚರಲ್ ಕಾಂಪೊನೆಂಟ್ ಆಫ್ ವೆಹಿಕಲ್. ಜನರಲಿ ಆಲ್ ದ ಯೂನಿಟ್ಸ್ ಅಂಡ್ ಕಾಂಪೊನೆಂಟ್ಸ್ ಆರ್ ಡೈರೆಕ್ಟ್ಲಿ ಬೋಲ್ಡೆಡ್ ಟು ದ ಫ್ರೇಮ್. ಸೊ ಇವೆಲ್ಲ ಇಂಜಿನ್ಸ್ ಎಲ್ಲ ಈಗಿರುವಂಥ ಲೇಟೆಸ್ಟ್ ವೆಹಿಕಲ್ಸ್ ಎಲ್ಲ ಇದೇ ಥರ ಸಬ್ ಫ್ರೇಮ್ ಇರುತ್ತೆ, ಯೂನಿ ಬಾಡಿ ಇರುತ್ತೆ. ಸೊ ಫಾರ್ ಎಕ್ಸಾಂಪಲ್ ದ ಇಂಜಿನ್ ಈಸ್ ಸಪರೇಟ್ಲಿ ಮೌಂಟೆಡ್ ಟು ದ ಆನ್ ಸಬ್ ಫ್ರೇಮ್. ಸೊ ಇಂಜಿನ್ ಮಾತ್ರ ಸಬ್ ಫ್ರೇಮ್ಗೆ ಹೆಲ್ಪ್ ಮಾಡಿರ್ತೀವಿ ಇನ್ ಸಬ್ ಫ್ರೇಮ್ ಇಂಡ್ ಹೆಲ್ಪ್ಸ್ ಡ್ಯೂರಿಂಗ್ ರಿಪೇರ್ ಆಫ್ ಎನಿ ಯೂನಿಟ್. ಸೊ ಇದರಿಂದ ನಮ್ಗೆ ಏನು ಯೂಸ್ ಆಗುತ್ತೆ, ಯಾವುದೇ ಒಂದು ಪರ್ಟಿಕ್ಯುಲರ್ ಯೂನಿಟ್ನ ನಾವೇನನ್ನ ರಿಪೇರ್ ಮಾಡಬೇಕಾದ್ರೆ, ಇಂಜಿನ್ ರಿಪೇರ್ ಮಾಡಬೇಕಂದ್ರೆ ಈಸಿಯಾಗಿ ನಾವು ಸಫ್ರೇಮ್ನ ಡೌನ್ ಮಾಡಿಕೊಂಡು ಯು ಕ್ಯಾನ್ ಗೋ ಫಾರ್ ಎ ರಿಪೇರ್. ಸೊ ಇದರ ಅಡ್ವಾಂಟೇಜಸ್ ಏನು, ಪಿಸ್ಟನ್ ಆನ್ ಮೈನ್ ಫ್ರೇಮ್ ಈಸ್ ಕಂಟ್ರೋಲ್. ಸೊ ಮೈನ್ ಫ್ರೇಮ್ನಲ್ಲಿ ಏನು ಪಿಸ್ಟಿಂಗ್ ಬೀಳುತ್ತೋ ಅದನ್ನ ಕಂಟ್ರೋಲ್ ಮಾಡ್ಬೋದು. ಮೌಂಟಿಂಗ್ ಆಫ್ ಯೂನಿಟ್ಸ್ ಈಸ್ ಈಸಿ ಟು ಕಂಪೇರ್ ಟು ಫುಲ್ ಫ್ರೇಮ್. ಫುಲ್ ಫ್ರೇಮ್ ಇರುತ್ತಲ್ಲ ಆ ಫ್ರೇಮ್ ಕಂಪೇರ್ ಮಾಡಿದ್ರೆ ಮೌಂಟಿಂಗ್ಸ್ ಏನು ಇಂಜಿನ್ ಇದ್ರ ಮೇಲೆ ಇನ್ನೆಲ್ಲ ರೆಸ್ಟ್ ಆಫ್ ಕಾಂಪೋನೆಂಟ್ಸ್ ಎಲ್ಲ ಯೂನಿ ಬಾಡಿ ಮೇಲೆ ಫಿಕ್ಸ್ ಮಾಡ್ಬೋದು. ಇಂಜಿನ್ ವೈಬ್ರೇಷನ್ ಶಾಕ್ಸ್ ಆಫ್ ದ ಸಸ್ಪೆನ್ಷನ್ಸ್ ಆರ್ ಮಿನಿಮೈಸ್ಡ್ ಬೈ ಸಬ್ ಫ್ರೇಮ್. ಸೊ ಇದು ಸಬ್ ಫ್ರೇಮ್ ಇಂದ ಯು ಕ್ಯಾನ್ ಆಲ್ಸೋ ಮಿನಿಮೈಸ್ ದ ವೈಬ್ರೇಷನ್ ಆಫ್ ಇಂಜಿನ್ ಬೈ ದಿಸ್ ಅಂಡ್ ಬೈ ದ ಸಬ್ ಫ್ರೇಮ್ ವಿಚ್ ವಿಲ್ ನಾಟ್ ಅಫೆಕ್ಟ್ ದ ಮೈನ್ ಫ್ರೇಮ್. ಮೈನ್ ಫ್ರೇಮಲ್ಲಿ ನಾವು ಸಪ್ರೇಟಾಗಿ ಇಂಜಿನ್ ಮಾತ್ರ ಅಬ್ಸರ್ವ್ ಮಾಡೋಕ್ಕಾಗೋದಿಲ್ಲ, ಇದರಲ್ಲಿ ನಮಗೆ ಅಬ್ಸರ್ವ್ ಸಬ್ ಫ್ರೇಮ್ ಮಾತ್ರ ತಗೋಬೋದು. ಎನಿ ಚೇಂಜಸ್ ಆರ್ ಆಲ್ಟ್ರೇಷನ್ಸ್ ಕ್ಯಾನ್ ಬಿ ಮೇಡ್ ಬೈ ಯೂಸಿಂಗ್ ಸಬ್ ಫ್ರೇಮ್. ಸಬ್ ಫ್ರೇಮಿಂದ ನಾವು ಎನಿ ಚೇಂಜಸ್ ಆಗಲಿ ಇದನ್ನು ಮಾಡ್ಬೋದು. ಮ್ಯಾನುಫ್ಯಾಕ್ಚರಿಂಗ್ ಪ್ರೋಸೆಸಸ್ ಆಲ್ಸೋ ಈಸಿ ಫಾರ್ ದೀಸ್ ಫ್ರೇಮ್ಸ್. ಸೊ ವೆಹಿಕಲ್ನ ದೀಸ್ ಫ್ರೇಮ್ಸು ಈಸಿಯಾಗಿ ಯೂಸ್ ಮಾಡ್ಬೋದು ಆಯಿತಾ. ಸೊ ನಾನು ಒಂದು ಏನು ಸಬ್ ಫ್ರೇಮ್ಸ್ ಈಗಿರುವಂಥ ಲೇಟೆಸ್ಟ್ ಎಲ್ಲ ವೆಹಿಕಲ್ಸಲ್ಲೂ 2000 ಏನು ಬಂದಿದೆಯೋ ಎಲ್ಲ ವೆಹಿಕಲ್ಸು ಅಪ್ ಟು ಟಿಲ್ ಡೇಟ್ ಟಿಲ್ ನೌ ಆಲ್ ಆರ್ ಯೂಸ್ಡ್ ಕಾರ್ಸ್. ಎಲ್ಲಾನು ಕಾರ್ಸ್ಗೆ ಪ್ಯಾಸೆಂಜರ್ ಕಾರ್ಸ್ಗೆ ನಾವು ಇದನ್ನು ಯೂಸ್ ಮಾಡ್ತೀವಿ. ಸೊ ಇದನ್ನೇ ಏನು ಯೂನಿ ಬಾಡಿಗೆ ನಾವು ಈ ಸಬ್ ಫ್ರೇಮ್ನ ಯೂಸ್ ಮಾಡ್ತೀವಿ. ಸೊ ದಿಸ್ ಈಸ್ ಅ ಸಬ್ ಫ್ರೇಮ್ ಆಫ್ ಎನ್ ಆಟೋಮೊಬೈಲ್ ಟೈಪ್. ಸೊ ನೆಕ್ಸ್ಟ್ ಮೆಟೀರಿಯಲ್ ಫಾರ್ ಫ್ರೇಮ್ಸ್. ಆಸ್ ವಿ ಟೋಲ್ಡ್ ಇನ್ ಅರ್ಲಿಯರ್ ಸ್ಲೈಡ್ ದಟ್ ಮೆಟೀರಿಯಲ್ಸ್ ಯಾವ ಮೆಟೀರಿಯಲ್ ಯೂಸ್ ಮಾಡಿದ್ರೆ ಫ್ರೇಮ್ಸ್ ಸೂಟಬಲ್ ಫಾರ್ ಆಟೋಮೊಬೈಲ್ ಆಗುತ್ತೆ ಅನ್ನೋದಕ್ಕೆ, ಸ್ಟೀಲ್ಸ್ ಯೂಸ್ಡ್ ಫಾರ್ ಪ್ರೆಸ್ಡ್ ಫ್ರೇಮ್ಸ್ ಆರ್ ಮೈಲ್ಡ್ ಶೀಟ್ ಸ್ಟೀಲ್, ಕಾರ್ಬನ್ ಶೀಟ್ ಸ್ಟೀಲ್,
and nickel alloy composition of nickel alloy sheet as specified given below. So ಇಲ್ಲಿ ಒಂದು ಸ್ಟೀಲ್ ಅನ್ನೋದು ಅದರಲ್ಲಿ ಏನೇನಿರುತ್ತೆ, ಮೈಲ್ಡ್ ಸ್ಟೀಲ್ ಇರುತ್ತೆ, ಕಾರ್ಬನ್ ಇರುತ್ತೆ, ನಿಕಲ್ ಇರುತ್ತೆ ಅಂಡ್ ಕಾಂಪೋಸಿಷನ್ ಆಫ್ ನಿಕಲ್ ಅಲಾಯ್ ಇರುತ್ತೆ. ಸೊ ಕಾರ್ಬನ್ ಎಷ್ಟು, ಕಾರ್ಬನ್ ಎಷ್ಟಿರುತ್ತೆ, 0.2 to 0.35% ಇರುತ್ತೆ. ಮೆಗ್ನೀಷಿಯಂ ಎಷ್ಟಿರುತ್ತೆ, 0.35 to 0.7% ಇರುತ್ತೆ. ನಿಕಲ್ ಎಷ್ಟಿರುತ್ತೆ, 0.30% ಇರುತ್ತೆ. ನಿಕಲ್ ಎಷ್ಟಿರುತ್ತೆ, ಇದು ಸಿಲಿಕಾನ್ 0.30% ಇರುತ್ತೆ, ನಿಕಲ್ ಎಷ್ಟಿರುತ್ತೆ, 3% ಇರುತ್ತೆ. ಸೊ ಇದು ನಾವು ಏನು ಮೆಟೀರಿಯಲ್ಗೆ ಯೂಸ್ ಮಾಡುವಂಥದ್ದು. ಕಾರ್ಬನ್ ಫೈಬರ್ ಈಸ್ ಲೋ ವೆಯ್ಟ್ ರೇಷಿಯೋ ಅಂಡ್ ಹೈ ಸ್ಟ್ರೆಂತ್ ಯೂಸ್ಡ್ ಇನ್ ರೇಸಿಂಗ್ ಕಾರ್ಸ್. ಯಾವ್ದು ಯೂಸ್ ಮಾಡ್ತೀವಿ ರೇಸಿಂಗ್ ಕಾರ್ಸ್ಗೆ, ಕಾರ್ಬನ್ ಫೈಬರ್ಸ್ನ ಯೂಸ್ ಮಾಡ್ತೀವಿ. ಬಿಕಾಸ್ ವೈ ಯು ಆರ್ ಯೂಸಿಂಗ್ ಕಾರ್ಬನ್ ಫೈಬರ್ಸ್ ಇನ್ ರೇಸಿಂಗ್ ಕಾರ್ಸ್ ಮೀನ್ಸ್ ಬಿಕಾಸ್ ಇಟ್ ಹ್ಯಾಸ್ ಲೋ ವೆಯ್ಟ್ ರೇಷಿಯೋ ಅಂಡ್ ಹೈ ಸ್ಟ್ರೆಂತ್. ಅಂಡ್ ಅಲ್ಯೂಮಿನಿಯಂ ಪೊಟೆನ್ಷಿಯಲಿ ಇಟ್ ಈಸ್ ರೆಡ್ಯೂಸ್ ದ ವೆಯ್ಟ್ ಆಫ್ ದ ವೆಹಿಕಲ್. ಸೊ ಅಲ್ಯೂಮಿನಿಯಂ ಈಗ ಯಾಕೆ ಯೂಸ್ ಮಾಡ್ತೀವಿ ಅಂದರೆ, ಅದು ನಿಮ್ಗೆಲ್ಲ ಗೊತ್ತಿರೋಂಗೆ ಅಲ್ಯೂಮಿನಿಯಂ ಹ್ಯಾಸ್ ಲೈಟ್ ವೆಯ್ಟ್. ಸೊ ಅದನ್ನು ಯೂಸ್ ಮಾಡ್ತೀವಿ. ಅಂಡ್ ಇಟ್ ಹ್ಯಾಸ್ ಇಟ್ ಗಿವ್ಸ್ ಗುಡ್ ಸ್ಟ್ರೆಂತ್, ಸ್ಪೆಸಿಫಿಕ್ ಸ್ಟ್ರೆಂತ್ ಅಂಡ್ ರೆಸಿಸ್ಟೆನ್ಸ್ ಟು ಕರೋಷನ್ ಅಂಡ್ ಮೋಸ್ಟ್ ಆಡಿ ಕಾರ್ಸ್. ಆಡಿ ಕಾರ್ಸ್ ಯಾವ್ದು ಯೂಸ್ ಮಾಡ್ತೀವಿ, ಅಲ್ಯೂಮಿನಿಯಂ. ಯಾಕೆಂದರೆ ಲೆಸ್ ವೆಯ್ಟ್, ಕರೋಷನ್ ಫ್ರೀ ಅಂಡ್ ಗುಡ್ ಸ್ಪೆಸಿಫಿಕ್ ಸ್ಟ್ರೆಂತ್. ಸೊ ಅದರಿಂದ ಈಗ ಆಡಿ ಕಾರ್ಸಲ್ಲೆಲ್ಲ ಇದನ್ನು ಯೂಸ್ ಮಾಡ್ತೀವಿ. ಬೈ ದಿಸ್ ನಾವು ಏನೇನು ಕಂಟೆಂಟ್ಸ್ ಹೇಳಿದ್ವಿ ಅದನ್ನು ಮುಗಿಸಿದ್ದೀವಿ. ಸೊ ಮೆಟೀರಿಯಲ್ಸ್ ಅಂದರೆ ಏನು, ಒಂದು ಸ್ಟೀಲ್ ಯೂಸ್ ಮಾಡ್ತೀವಿ. ಸ್ಟೀಲ್ ಜನರಲ್ ಆಗಿ ಈ ಕಾಂಪೋಸಿಷನಲ್ಲಿ ಇರುತ್ತೆ. ಸೊ ಅಪಾರ್ಟ್ ಫ್ರಮ್ ದಟ್ ಕಾರ್ಬನ್ ಫೈಬರ್ಸ್ ಯೂಸ್ ಮಾಡ್ತೀವಿ. ಯಾವುದಕ್ಕೆ, ರೇಸಿಂಗ್ ಕಾರ್ಸ್ಗೆ. ಯಾಕೆ, ಅದಕ್ಕೆ ಲೋ ವೆಯ್ಟ್ ಇರುತ್ತೆ, ಲೋ ವೆಯ್ಟ್ ಹೈ ಸ್ಟ್ರೆಂತ್ ಇರುತ್ತೆ. ಸೊ ಅದು ಕಾಸ್ಟ್ಲಿ ಕೂಡ ಇರುತ್ತೆ. ಸೊ ಅದನ್ನೆಲ್ಲ ನಾವು ಈ ಮಾಮೂಲಿ ಕಮರ್ಷಿಯಲ್ ಇದು ಪ್ಯಾಸೆಂಜರ್ ವೆಹಿಕಲ್ ಯೂಸ್ ಮಾಡೋಕ್ಕಾಗಲ್ಲ. ಸೊ ಆಡಿ ಯಾಕೆ ಕಾಸ್ಟ್ಲಿ ಅಂದರೆ, ಅಲ್ಲಿ ನಾವು ಅಲ್ಯೂಮಿನಿಯಂ ಯೂಸ್ ಮಾಡ್ತೀವಿ. ಯಾಕೆ ಅಲ್ಯೂಮಿನಿಯಂ ಅಂದರೆ, ಕಂಪೇರ್ ಟು ಸ್ಟೀಲ್ ಇಟ್ ಈಸ್ ಲೋ ಇನ್ ವೆಯ್ಟ್ ಆ್ಯಂಡ್ ಗುಡ್ ರೆಸಿಸ್ಟೆನ್ಸ್ ಆ್ಯಂಡ್ ಗುಡ್ ಕರೋಷನ್ ಫ್ರೀ ಆ್ಯಂಡ್ ಗುಡ್ ಸ್ಪೆಸಿಫಿಕ್ ಸ್ಟ್ರೆಂತ್. ಸೊ ಮೋಸ್ಟ್ ಆಫ್ ದ ಆಡಿ ಕಾರ್ಸ್ ಆರ್ ಯೂಸ್ಡ್ ಬೈ ಅಲ್ಯೂಮಿನಿಯಂ ಬಾಡಿ ಆರ್ ಅಲ್ಯೂಮಿನಿಯಂ ಸಬ್ ಫ್ರೇಮ್ಸ್. ಓಕೆ, ಬೈ ದಿಸ್ ವಿಲ್ ಮೂವ್ ಆನ್ ಟು ನೆಕ್ಸ್ಟ್ ಸ್ಲೈಡ್, ದಟ್ ಈಸ್ ಅಸೆಸ್ಮೆಂಟ್ ಆಫ್ ಮೆಟೀರಿಯಲ್ಸ್, ದಟ್ ಈಸ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ಸೊ ಈಗ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು ಒನ್ ಬೈ ಒನ್ ವಿಲ್ ಬಿ ಡಿಸ್ಕಸಿಂಗ್. ಸೊ ವಿಚ್ ಟೈಪ್ ಆಫ್ ಫ್ರೇಮ್ ಡಸ್ ಹ್ಯಾವ್ ಸ್ಟ್ರಾಂಗ್ ಟ್ಯೂಬ್ಲರ್ ಸೆಕ್ಷನ್ ದಟ್ ಹೆಲ್ಪ್ಸ್ ಟು ಕನೆಕ್ಟ್ ಫ್ರಂಟ್ ಅಂಡ್ ರೇರ್ ಸಸ್ಪೆನ್ಷನ್ ಸಿಸ್ಟಮ್? ಟ್ಯೂಬ್ಲರ್ ಸ್ಟ್ರಾಂಗ್ ಟ್ಯೂಬ್ಲರ್ ಸೆಕ್ಷನ್ ಯಾವುದಕ್ಕೆ ಫ್ರೇಮಲ್ಲಿದೆ, ಒಂದು ಎಕ್ಸ್ ಟೈಪ್ ಫ್ರೇಮಾ, ಇಲ್ಲ ಬ್ಯಾಕ್ ಬೋನ್ ಟೈಪಾ, ಇಲ್ಲ ಪೆರಿಮೀಟರ್ ಫ್ರೇಮಾ, ಇಲ್ಲ ಸಬ್ ಫ್ರೇಮಾ? ಸೊ ಇದಕ್ಕೆ ಆನ್ಸರು, ನಾವು ಬ್ಯಾಕ್ ಬೋನ್ ಟೈಪ್ ಫ್ರೇಮ್ ಅಂದರೆ, ವಿಚ್ ಟೈಪ್ ಆಫ್ ಫ್ರೇಮ್ ಡಸ್ ಹ್ಯಾವ್ ಎ ಸ್ಟ್ರಾಂಗ್ ಟ್ಯೂಬ್ಲರ್ ಸೆಕ್ಷನ್ ದಟ್ ಹೆಲ್ಪ್ಸ್ ಟು ಕನೆಕ್ಟ್ ದ ಫ್ರಂಟ್ ಅಂಡ್ ರೇರ್ ಸಸ್ಪೆನ್ಷನ್ ಸಿಸ್ಟಮ್? ದಟ್ ಈಸ್ ಎಕ್ಸ್ ಟೈಪ್ ಫ್ರೇಮಾ, ಇಲ್ಲ ಬ್ಯಾಕ್ ಬೋನ್ ಟೈಪ್ ಫ್ರೇಮಾ, ಇಲ್ಲ ಪೆರಿಮೀಟರ್ ಫ್ರೇಮಾ, ಇಲ್ಲ ಸಬ್ ಫ್ರೇಮ್ ಅಂದರೆ ಅದು ಬ್ಯಾಕ್ ಬೋನ್ ಟೈಪ್ ಫ್ರೇಮ್ ಈಸ್ ಸೂಟೆಡ್ ಫಾರ್ ಸ್ಟ್ರಾಂಗ್ ಟ್ಯೂಬ್ಲರ್ ಸೆಕ್ಷನ್. ಟೈಪ್ ಆಫ್ ಫ್ರೇಮ್ ವಿಚ್ ಈಸ್ ಡಿರೈವ್ ಫ್ರಮ್ ಜರ್ಮನ್ ಜನರಲ್ ಮೋಟರ್ಸ್ ಆಫ್ ಅಮೇರಿಕಾ. ಸೊ ಈ ಒಂದು ಪರ್ಟಿಕ್ಯುಲರ್ ಟೈಪ್ ಒಂದು ಜನರಲ್ ಮೋಟರ್ಸ್ ಅವರು ಒಂದು ಆ ಫ್ರೇಮ್ನ ಡಿರೈವ್ ಮಾಡಿರ್ತಾರೆ. ಅದು ಯಾವುದು ಅಂದರೆ, ಸೊ ದ ಟೈಪ್ ಆಫ್ ಫ್ರೇಮ್ ವಿಚ್ ಈಸ್ ಡಿರೈವ್ ಫ್ರಮ್ ದ ಜನರಲ್ ಮೋಟರ್ಸ್ ಆಫ್ ಅಮೇರಿಕಾ ಈಸ್ ಎಕ್ಸ್ ಟೈಪ್. ಎಕ್ಸ್ ಟೈಪ್ ಯಾರು ಇದು ಮಾಡೋದು, ಫಸ್ಟು ಜನರಲ್ ಮೋಟರ್ಸ್ ಆಫ್ ಅಮೇರಿಕಾ. ಸೊ ನೆಕ್ಸ್ಟ್ ವಿಲ್ ಮೂವ್ ಆನ್ ಟು ಥರ್ಡ್ ಕ್ವಶನ್, ದಟ್ ಈಸ್ ಟೈಪ್ ಆಫ್ ಫ್ರೇಮ್ ವಿಚ್ ಈಸ್ ಬೆಟರ್ ಸೇಫ್ಟಿ ಇನ್ ಈವೆಂಟ್ ಆಫ್ ಸೈಡ್ ಇಂಪ್ಯಾಕ್ಟ್. ಸೊ ನಾನು ಆಲ್ರೆಡಿ ಹೇಳಿದ್ದೆ, ಬೆಟರ್ ಇಂಪ್ಯಾಕ್ಟ್ ಯಾವುದು ಅಂತ. ಸೊ ಅದು ಪೆರಿ ಮೀಟರ್ ಫ್ರೇಮ್. ದ ಟೈಪ್ ಆಫ್ ಫ್ರೇಮ್ ವಿಚ್ ಈಸ್ ಬೆಟರ್ ಸೇಫ್ಟಿ ಇನ್ ಈವೆಂಟ್ ಆಫ್ ಸೈಡ್ ಇಂಪ್ಯಾಕ್ಟ್ ಈಸ್ ಪೆರಿಮೀಟರ್ ಫ್ರೇಮ್, ಬ್ಯಾಕ್ ಬೋನ್, ಸಬ್ ಫ್ರೇಮ್ ಎಲ್ಲ ಆಲ್ ಆಫ್ ದ ಏರ್ಬನ್ ಅಂದಾಗ ಪೆರಿಮೀಟರ್ ಫ್ರೇಮ್ ನಾವು ಒಂದು ಸ್ಲೈಡಲ್ಲಿ ಇದನ್ನು ಡಿಸ್ಕಸ್ ಮಾಡಿದ್ವಿ. ವಿಚ್ ಟೈಪ್ ಆಫ್ ಫ್ರೇಮ್ ಇಸ್ ನೋನ್ ಆಸ್ ಫ್ರೇಮ್ ಫ್ಲೋರ್. ಸೊ ನಾನು ಸ್ಟ್ರೆಸ್ ಮಾಡಿ ಹೇಳಿದೆ, ಅಲ್ಲಿ ನಮಗೆ ಅಲ್ಲಿ ಫ್ಲೋರ್ ಅಂತ ಕಾಣಿಸಿಲ್ಲ, ಅದಕ್ಕೆ ನಾನು ಫ್ರೇಮ್ ಅಂತ ಫ್ಲೋರ್ ಅಂತ ಒಂದು 3-4 ಸರಿ ಹೇಳಿದ್ದೀನಿ ಈ ಕ್ವಶನ್. ಯಾಕೆಂದರೆ ಈ ಕ್ವಶನ್ನು ಇಂಪಾರ್ಟೆಂಟು. ಸೊ ವಿಚ್ ಟೈಪ್ ಆಫ್ ಫ್ರೇಮ್ ಇಸ್ ನೋನ್ ಆಸ್ ಫ್ರೇಮ್ ಫ್ಲೋರ್? ಫಸ್ಟ್ ಒನ್ ಕನ್ವೆನ್ಷನಲ್ ಟೈಪ, ಸೆಕೆಂಡ್ ಒನ್ ಸೆಮಿ ಇಂಟಿಗ್ರಲ್ ಟೈಪ, ಥರ್ಡ್ ಒನ್ ಇಂಟಿಗ್ರಲ್ ಟೈಪ, ಇಲ್ಲ ಫೋರ್ತ್ ಒನ್ ಫ್ಲಾಟ್ಫಾರ್ಮ್ ಟೈಪ ಅಂದಾಗ ನಮಗೆ
ಅದು ಆನ್ಸರ್ ವಿಚ್ ಟೈಪ್ ಆಫ್ ಫ್ರೇಮ್ ಇಸ್ ನೋನ್ ಆಸ್ ಫ್ರೇಮ್ ಫ್ಲೋರ್ ಅಂದಾಗ ಕನ್ವೆನ್ಷನ್ ಟೈಪ್ ಆ ಸೆಮಿ ಕರ್ವ್ ಇಂಟಿಗ್ರಲ್ ಇಂಟಿಗ್ರಲ್ ಫ್ಲಾಟ್ ಫಾರ್ಮ್ ಅಂದಾಗ ಆನ್ಸರ್ ಈಸ್ ಫ್ಲಾಟ್ ಫಾರ್ಮ್ ಟೈಪ್. ಸೊ ಟೈಪ್ ಆಫ್ ಸೆಕ್ಷನ್ ಯೂಸ್ ಫಾರ್ ತ್ರೀ ವೀಲರ್ ವೆಹಿಕಲ್, ತ್ರೀ ವೀಲರ್ಗೆ ಯಾವ್ದು ಯೂಸಲ್ಲಿ ಯೂಸ್ ಮಾಡ್ತೀವಿ ಸೆಕ್ಷನ್ ಅಂದಾಗ ಚಾನಲ್ ಟೈಪ್, ಬಾಕ್ಸ್ ಟೈಪ್, ಟ್ಯೂಬ್ಲಾರ್ ಟೈಪ್, ಒನ್ ಆಫ್ ಟೈಪ್. ಸೊ ಇಲ್ಲಿ ನಾವು ಯಾವುದು ದ ಟೈಪ್ ಆಫ್ ಸೆಕ್ಷನ್ಸ್ ಯೂಸ್ಡ್ ಫಾರ್ ತ್ರೀ ವೀಲರ್ ವೆಹಿಕಲ್ ಈಸ್ ಫಸ್ಟ್ ಚಾನಲ್ ಟೈಪ್, ಬಿ ಬಾಕ್ಸ್ ಸೆಕ್ಷನ್, ಸಿ ಟ್ಯೂಬ್ಲಾರ್ ಸೆಕ್ಷನ್. ನನ್ನ ಆಫ್ ಟೈಪ್ ಅಂದಾಗ ಟ್ಯೂಬ್ಲಾರ್, ನಾವು ಆಲ್ರೆಡಿ ಹೇಳಿದ್ವಿ ಚಾನಲ್ ಟೈಪ್ ಬಂದು ಲಾಂಗ್ ಟ್ರಕ್ಸ್ಗೆಲ್ಲ ಯೂಸ್ ಮಾಡ್ತೀವಿ, ಬಾಕ್ಸ್ ಟೈಪು ಅದು ಕ್ರಾಸ್ ಮೆಂಬರ್ಸ್ಗೆ ಯೂಸ್ ಮಾಡ್ತೀವಿ, ಟ್ಯೂಬ್ಲಾರ್ ಬಂದು ತ್ರೀ ವೀಲರ್ಗೆ ಯೂಸ್ ಮಾಡ್ತೀವಿ. ಅದಕ್ಕೆ ದ ಆನ್ಸರ್ ಈಸ್ ಟ್ಯೂಬ್ಲಾರ್ ಸೆಕ್ಷನ್. ಸೊ ಇದು ಐದು ಕ್ವೆಶನ್ನು ನಾವು ಮಲ್ಟಿಪಲ್ ಚಾಯ್ಸು ಮಾಡಿದ್ದೀವಿ. ಸೊ ಈಗ ನೆಕ್ಸ್ಟ್ ವಿಲ್ ಮೂವ್ ಆನ್ ಟು ಏನು ರೆಫರೆನ್ಸಸ್. ಸೊ ಆ್ಯಸ್ ಯೂಶುವಲ್ ನಾವು ಏನು ರೆಫರೆನ್ಸಸ್ಸು ಫಸ್ಟ್ ಸೆಷನಿಂದ ಹೇಳ್ತಾ ಇರುವೋ ಅದೇ ರೆಫರೆನ್ಸಸ್ಸೇ ನೀವು ಡೀಪಾಗಿ ಇದನ್ನ ತಿಳ್ಕೋಬೋದು. ಒಂದು www.slideshare.com.net, ಇನ್ನೊಂದು www.google.com, ಇನ್ನೊಂದು ಆಟೋಮೊಬೈಲ್ ಇಂಜಿನಿಯರಿಂಗ್ ಬೈ ಡಾಕ್ಟರ್ ಕೃಪಾಲ್ ಸಿಂಗ್, ಇನ್ನೊಂದು ಆಟೋಮೊಬೈಲ್ ಟೆಕ್ನಾಲಜಿ ಬೈ ಎನ್ ಕೆ ಗಿರಿ. ಸೊ ಈ ರೆಫರೆನ್ಸಸ್ಸಿಂದ ನೀವು ಮೇ ಬಿ ಏನು ಫರ್ದರ್ ಡೌಟ್ಸ್ ಇದ್ರೆ ಯು ಕೆನ್ ಗೋ ಆನ್ ಸರ್ಚ್ ಇನ್ ದೀಸ್ ವೆಬ್ಸೈಟ್ಸ್, ಆರ್ ಯು ಕೆನ್ ಲುಕ್ ಓವರ್ ಇನ್ ಟು ದೀಸ್ ಟೈಪ್ ಆಫ್ ಟೆಕ್ಸ್ಟ್ ಬುಕ್ಸ್, ಆರ್ ಲೈಬ್ರರಿಯಲ್ಲಿ ನೀವು ಬಂದು ಈ ಟೆಕ್ಸ್ಟ್ ಬುಕ್ಸ್ನೆಲ್ಲ ನೋಡ್ಬೋದು. ಇಲ್ಲ ಅಂದರೆ ಏನೇ ಫರ್ದರ್ ಡೌಟ್ಸ್ ಇದ್ರೆ ಯು ಕೆನ್ ಫೀಲ್ ಫ್ರೀ ಟು ಕಾಂಟ್ಯಾಕ್ಟ್ ಮೀ ಆ್ಯಂಡ್ ಓಕೆ ಬೈ ದಿಸ್ ಐ ವಿಲ್ ಎಂಡ್ ಮೈ ಸೆಷನ್ ಆ್ಯಂಡ್ ವಿಲ್ ಗೋ ಫಾರ್ ನೆಕ್ಸ್ಟ್ ಯೂನಿಟ್ ಬೈ ಸೆಷನ್ಸ್ ಸೆಷನ್ ವೈಸ್ ಟು ಐ ದಿಸ್ ಇಯರ್ ವೈ ಐ ಥ್ಯಾಂಕ್ ಯು ಆಲ್ ಆಫ್ ಯು, ಥ್ಯಾಂಕ್ ಯು ಒನ್ ಆ್ಯಂಡ್ ಆಲ್.